ಅತ್ಗೆ ಇಷ್ಟೊತ್ತು ನಡೆದಿದ್ರಲ್ಲಿ ಒಂದ್ ಅರ್ಥ ಆಗ್ಲಿಲ್ಲ. ಏನ್ ಅರ್ಥ ಆಗ್ಲಿಲ್ಲ? ಚಾರು ಜೊತೆ ಸೀನು ಮಾತಾಡೋದಕ್ಕೆ ಅಣ್ಣ ಹೊಡೆದ ಅಷ್ಟೇ. ಚಿಚಿ ಅದಲ್ಲ ಅತ್ಗೆ, ಆದ್ಯನ್ನ ಮಗಳು ಅಂದ್ರು ನೋಡಿ ಭಾವನವ್ರು, ಅದು ಅರ್ಥ ಆಗ್ಲಿಲ್ಲ. ಮೊದ್ಲೆಲ್ಲ ಅವಳು ಅಂದ್ರನೆ ಕೋಪ ಮಾಡ್ಕೋತಾ ಇದ್ರು, ಅವಳ ಬಗ್ಗೆ ತಲೆನೇ ಕೆಡ್ಸ್ಕೋತಾ ಇರ್ಲಿಲ್ಲ, ಮಾತಾಡೋದಕ್ಕೂ ಕೂಡ ಇಷ್ಟ ಪಡ್ತಿರ್ಲಿಲ್ಲ. ಏನೋ 6 ತಿಂಗಳಿದ್ದು ಹೋಗ್ತಾಳೆ ಅಂತ ಒಪ್ಕೊಂಡಿದ್ ವ್ಯಕ್ತಿ ಇವಾಗ್ ನೋಡಿದ್ರೆ ಹೆತ್ತು ಮಗಳ ಹಾಗೆ ಜವಾಬ್ದಾರಿನ ಭುಜದ ಮೇಲೆ ಹಾಕೊಂಡಿದ್ದಾರೆ. ಅವಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಆ ಆದ್ಯಾಗೆ ಸೀನುನ್ ಕೊಟ್ಟು ಮದ್ವೆ ಮಾಡ್ಬೇಕು ಅನ್ಕೋತಿದ್ದಾರೆ. ಆ ಆದ್ಯಾಗೆ ಸೀನು ಗಂಡ ಆಗೋನಲ್ವಾ, ಅವನೇನೋ ಚಿಕ್ಕ ತಪ್ಪು ಮಾಡ್ದ ಅಂತ ಹೊಡಿಯೋಕೆ ಹೋದ್ರು. ನೋಡ್ತಿದ್ರೆ ಬರ್ತಾ ಬರ್ತಾ ಆ ಆದ್ಯನ್ನ ತಲೆ ಮೇಲೆ ಕೂರಿಸ್ಕೊಂಡು ಮೆರವಣಿಗೆ ಮಾಡೋ ತರ ಇದ್ದಾರೆ. ಇಂಥ ಪ್ರೀತಿ ನಾನೆಲ್ಲೂ ನೋಡಿಲ್ಲ ಅತ್ಗೆ. ಅಂತ ಶೂರ್ಪಣಕ್ಕಿ ನಿಮ್ ಸೊಸೆ ಆಗ್ತಿದ್ದಾಳೆ. ನೀನೆಷ್ಟು ಅದೃಷ್ಟವಂತ. ಬಾಯಿ ಮುಚ್ಚು ಸಾಕು, ಎಲ್ಲ ನನ್ ಕರ್ಮ. ಏನ್ ಮಾಡ ಸಾಯ್ಲಿ, ನನ್ ಗಂಡ ಮಾಡಿದಕ್ಕೆ ಜಾನ್ಕಿ ಅತ್ತಿಗೆ ಮಾಡಿದ ಕೆಲ್ಸಕ್ಕೆ ಹೀಗೆಲ್ಲ ನಡೀತಾ ಇದೆ. ಎಲ್ರು ಸೇರ್ಕೊಂಡು ಅವಳನ್ನ ದೊಡ್ಡೋಳ್ ಮಾಡ್ಬಿಟ್ಟಿದ್ದಾರೆ ಅಣ್ಣನ ದೃಷ್ಟಿನಲ್ಲಿ. ಅಣ್ಣ ಕೂಡ ಅವಳನ್ನ ಮಗಳು ಅಂತ ನೋಡ್ತಾ ಇದ್ದಾನೆ. ಈಗ ಅಣ್ಣನ್ ಮಾತಿಗೆ ವಿರುದ್ಧ ಹೋಗಕ್ಕಾಗಲ್ಲ, ಹಾಗಂತ ಮಗನ್ ಸಂತೋಷಕ್ಕೆ ಬೇಲಿ ಹಾಕಕ್ಕಾಗಲ್ಲ. ಉಗ್ಯೋಕ್ಕೂ ಆಗದೆ ನುಂಗಕ್ಕೂ ಆಗದೆ ನನ್ನಲ್ಲೇ ನಾನ್ ಸಾಯ್ತಾ ಇದ್ದೀನಿ. ಹೇಳು ರಾಜಲಕ್ಷ್ಮಿ. ನೀವೇ ಹೇಳ್ಬೇಕು ಸರ್. ಯಾವ್ದ್ರ ಬಗ್ಗೆ ರಾಜಲಕ್ಷ್ಮಿ? ನೀನ್ ಚೆನ್ನಾಗಿರ್ಬೇಕು, ಚೆನ್ನಾಗಿ ಓದ್ಬೇಕು, ಹಾಕಿನ್ ಚೆನ್ನಾಗಿ ಆಡ್ಬೇಕು ಅಂತ ಹೇಳ್ತೀನಿ. ಅದನ್ ಮೀರಿ ನಾನೇನ್ ಹೇಳಕ್ಕಾಗತ್ತೆ? ಇದೆಲ್ಲ ಯಾವಾಗ್ಲೂ ಹೇಳೋದೇ ಅಲ್ವಾ ಸರ್. ಎಕ್ಸಾಮ್ ಅಲ್ಲಿ ಪಾಸ್ ಆದ್ರೆ ಆ 3 ಪದ ಹೇಳ್ತೀನಿ ಅಂದ್ರಲ್ಲ, ಅದಕ್ಕೆ ಬಂದೆ ಸರ್. ಓಹ್, ಕಂಗ್ರಾಟ್ಸ್ ರಾಜಲಕ್ಷ್ಮಿ. ಯು ಆರ್ ದ ಬೆಸ್ಟ್ ಸ್ಟೂಡೆಂಟ್. ನೀನ್ ಯಾವಾಗ್ಲೂ ಹೀಗೆ ಓದ್ಬೇಕು. ಥ್ಯಾಂಕ್ ಯು ಸರ್. ಕೀಪ್ ಇಟ್ ಅಪ್. ಅಂದ್ರೆ ಈ 3 ಪದ ಅಲ್ಲ ಸರ್, ಮತ್ತಿನ್ನೇನು? ಬೇರೆದು. ಎಕ್ಸಾಮ್ ಅಲ್ಲಿ ಪಾಸ್ ಆದ್ರೆ ಏನ್ ಹೇಳ್ತೀನಿ ಅಂದ್ರಿ ಅಂತ ಒಂದ್ಸಲ ನೆನಪು ಮಾಡ್ಕೊಳ್ಳಿ. ಒಂದ್ ನಿಮಿಷ ರಾಜಲಕ್ಷ್ಮಿ. ತಗೋ ರಾಜಲಕ್ಷ್ಮಿ. ಸರ್, ಆದ್ರೆ ನಾನ್ ಕೇಳಿದ್ದು ಸ್ವೀಟ್ ಬಗ್ಗೆ ಅಲ್ಲ, ನೀವ್ ಕೊಟ್ಟಿರೋ ಮಾತ್ ಬಗ್ಗೆ. ಏನ್ ಮಾತು ರಾಜಲಕ್ಷ್ಮಿ? ನೀನ್ ಯಾವ್ದ್ರ ಬಗ್ಗೆ ಕೇಳ್ತಿದ್ಯೋ ನನ್ಗೆ ಗೊತ್ತಾಗ್ತಿಲ್ಲ. ನನ್ನ ಹತ್ರನೇ ಹೇಳ್ಸ್ಬೇಕು ಅಂತ ಇದ್ದೀರಾ ಅಲ್ವಾ? ನನಗ್ ಸುಮ್ನೆ ರೇಗಿಸ್ಬೇಡಿ, ನೀವೇ ಹೇಳ್ಬಿಡಿ ಅಷ್ಟೇ. ನಿಮ್ ಬಾಯಿಂದ ಆ ಮಾತನ್ ಕೇಳಿಸ್ಕೋಬೇಕು ಅಂತ ಎಷ್ಟೋ ದಿನಗಳಿಂದ ಕಾಯ್ತಿದ್ದೀನಿ ಸರ್. ಯಾವ್ದ್ರ ಬಗ್ಗೆ ರಾಜಲಕ್ಷ್ಮಿ? ನಿಮಗ್ ಹೇಳಕ್ ಆಗ್ತಿಲ್ಲ ಅಲ್ವಾ? ನನಗ್ ಗೊತ್ತು ಸರ್, ನನ್ ಮೇಲ್ ನಿಮ್ಗೆ ಪ್ರೀತಿ ಇದೆ ಅಂತ. ರಾಜಲಕ್ಷ್ಮಿ, ಏನ್ ಪ್ರೀತಿ ಅಲ್ಲ, ಅಷ್ಟಕ್ಕೂ ಯಾಕೆ ಹೀಗೆ ಮಾತಾಡ್ತಿದ್ಯಾ? ಯಾಕ್ ಸರ್, ಇನ್ನೂ ಆಟಾಡ್ಸ್ಬೇಕು ಅಂತ ನೋಡ್ತಿದ್ದೀರಾ? ನೀವ್ ಹೇಳ್ದಂಗೆ ಆಯ್ತಲ್ಲ. ನಾನ್ ಪಾಸ್ ಆಗಿ ನನ್ ಮಾತನ್ನ ಉಳಿಸ್ಕೊಂಡೆ, ಈಗ ನೀವ್ ಕೊಟ್ಟಿರೋ ಮಾತನ್ನ ಉಳಿಸ್ಕೋಬೇಕು ಅಲ್ವಾ? ನೋಡು ರಾಜಲಕ್ಷ್ಮಿ, ನೀನ್ ಚೆನ್ನಾಗಿ ಓದ್ಬೇಕು ಅಂತ ತುಂಬಾ ಸರಿ ಹೇಳಿದೀನಿ. ನೀನ್ ಕೇಳ್ತಿರೋದು ಅದ್ರ ಬಗ್ಗೆನಾ? ನನಗ್ ಅರ್ಥ ಆಯ್ತು ಸರ್. ಹೇಳಕ್ ಆಗ್ತಿಲ್ಲ ಅಂತ ನಾಟಕ ಮಾಡ್ತಿದ್ದೀರಾ? ಇಷ್ಟ್ ಚಿಕ್ಕ ವಿಷಯಕ್ಕೂ ಯೋಚನೆ ಮಾಡ್ಬೇಕಾ ಸರ್? ನೀವ್ ಹೇಳ್ದಿದ್ರೇನು, ನಾನೇ ಹೇಳ್ಬಿಟ್ಟು ಹೋಗ್ತೀನಿ. ಬೇಡ ಸರ್, ನಿಜ ಹೇಳ್ಬೇಕು ಅಂದ್ರೆ ನಂಗೂ ಭಯ ಆಗ್ತಿದೆ. ಮನಸ್ಸಲ್ಲಿರೋ ಮಾತು ಹೊರಗಡೆ ಹೇಳಕ್ ಆಗ್ತಿಲ್ಲ. ಇದುವರೆಗೂ ಹೇಳಿರೋ ನನಗೆ ಇಷ್ಟು ಕಷ್ಟ ಆಗ್ತಿದೆ ಸರ್. ನೀವು ಮೊದಲನೇ ಸಲ ಬೇರೆ ಹೇಳಕ್ ಹೋಗ್ತಿದ್ದೀರಾ. ನಿಮ್ಗೆ ಎಷ್ಟು ಕಷ್ಟ ಆಗ್ತಿದೆ ಅಂತ ನನಗೆ ಅರ್ಥ ಆಗುತ್ತೆ ಸರ್. ಅದಕ್ಕೆ ನಾನೇ ಹೇಳ್ತೀನಿ ಸರ್. ಐ ಲವ್ ಯು ಸರ್. ಚಾರು, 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 ನಿನ್ಗೇನಾದ್ರೂ ಬುದ್ಧಿ ಇದ್ಯಾ? ನೀನ್ ಏನ್ ಮಾಡ್ತಿದ್ಯಾ? ನಿನ್ಗೆ ಅರ್ಥ ಆಗ್ತಿದ್ಯಾ? ಅಷ್ಟೊಂದ್ ಒಳ್ಳೆ ಹೆಸರು ಇಲ್ದೇ ಇದ್ರು ಕೂಡ ನಮ್ಮ ಅಕ್ಕ ಬಾವನ್ಗೆ ಅಲ್ಪ ಸ್ವಲ್ಪ ಮರ್ಯಾದೆ ಅನ್ನೋದಿದೆ. ನೀನ್ ಅದನ್ನು ಕೂಡ ಕಳಿಬೇಕು ಅಂತ ನೋಡ್ತಿದ್ಯಾ? ಏನಾಯ್ತು ಪಾರ್ವತಿ? ನಾನ್ ಹೇಳೋದಲ್ಲ ಭಾವನವ್ರೆ,
ಅವಳು ಮಾಡಿರೋ ಹುಚ್ಚ ಕೆಲ್ಸದ ಬಗ್ಗೆ ಅವಳನ್ನೇ ಕೇಳಿ. ಹೇಳು ಚಾರು. ಸೀನುಗೆ ನಮ್ ಬಾವ ಹೊಡೆದು ಏನ್ ನಡೀತಿದೆ ನಿಮ್ಮಿಬ್ಬರ ಮಧ್ಯ ಅಂತ ಕೇಳಿದ್ರು. ಸೀನು ಮಾತ್ರ ನನ್ಗೂ ಚಾರುಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಅಲ್ಲ, ನಿಮ್ಮಿಬ್ಬರ ಮಧ್ಯೆ ಏನ್ ನಡೀತಾ ಇದೆ? ನೀವು ತೋಟಕ್ಕೆ ಯಾಕೆ ಹೋದ್ರಿ? ಏನ್ ಮಾತಾಡ್ತಿದ್ಯಾ ಪಾರ್ವತಿ? ಸೀನು ಜೊತೆ ತೋಟಕ್ಕೆ ಹೋಗೋದು ಅಂದ್ರೇನು? ಯಾಕಪ್ಪ ಅಷ್ಟು ಆಶ್ಚರ್ಯ ಪಡ್ತಿದ್ದೀರಾ? ಮದ್ವೆ ಆಗೋನ್ ಜೊತೆ ಹೊಲಕ್ಕೆ ಹೋದ್ರೆ ಅದ್ರಲ್ಲಿ ಏನ್ ತಪ್ಪಿದೆ? ಇದಕ್ಕಿಂತ ಮುಂಚೆ ಸಿನಿಮಾಗೂ ಹೋಗಿದ್ದೀವಿ ತಾನೆ, ಯಾಕೆ ನಿಮ್ಗೆ ಯಾರಿಗೂ ನೆನ್ಪಿಲ್ವಾ? ಚಾರು, ಆವಾಗಂದ್ರೆ ನಿಮ್ಮಿಬ್ರಿಗೂ ಮದ್ವೆ ನಿಶ್ಚಯ ಆಗಿತ್ತು. ನೀವ್ ಎಲ್ಲಿಗೆ ಹೋದ್ರು ಮದ್ವೆ ನಡೆಯುತ್ತೆ ಅನ್ನೋ ನಂಬಿಕೆ ಇತ್ತು. ಇವಾಗ ಸೀನು ಜೊತೆ ನಿನ್ ಮದ್ವೆ ಕ್ಯಾನ್ಸಲ್ ಆಗಿದೆ ಅಲ್ವಾ? ನೀವಿಬ್ರು ಈಗ ಒಟ್ಟಿಗೆ ಓಡಾಡೋದು ತಪ್ಪು ಚಾರು. ಅಮ್ಮ, ಸಂಬಂಧ ಕ್ಯಾನ್ಸಲ್ ಆದ್ರೂ ನಾನು ಸಿನಿಮಾವನ್ನೇ ಮದ್ವೆ ಮಾಡ್ಕೋತೀನಿ ಅಂತ ಹೇಳಿಲ್ವಾ? ಆ ವಿಷಯ ನಿಮ್ಮೆಲ್ಲರಿಗೂ ಗೊತ್ತು. ಆದ್ರೆ ನನ್ನನ್ನು ಯಾಕೆ ಬೈತಾ ಇದ್ದೀರಾ? ನಿನಗೂ ಸೀನುಗೂ ಮದ್ವೆ ಆಗ್ಬೇಕು ಅಂತ ನಾವೆಲ್ಲರೂ ಕೇಳ್ಕೊಂಡಿದ್ವಿ. ಅದಕ್ಕೆ ತಕ್ಕ ಪ್ರಯತ್ನನೂ ಪಡ್ತಿದೀವಿ. ಆದ್ರೆ ಹೀಗೆ ತೋಟದಲ್ಲಿ ಹೊಲದಲ್ಲಿ ಸೀನು ಜೊತೆ ಓಡಾಡ್ತಿದ್ಯಾ ಅಂದ್ರೆ ನಿನ್ ಮೇಲೆ ಆರೋಪ ಬರುತ್ತೆ ಚಾರು. ನಿಮ್ ಮಧ್ಯೆ ಏನೂ ಇಲ್ದೇ ಇದ್ರು ಜನರು ಏನನ್ನೋ ಊಹಿಸ್ಕೋತಾರೆ.